हलो स्टूडेंट्स वेलकम बैक टू द चैनल सो एजुकेशन डिपार्टमेंट कड़ा वो प्राक्टिस शीट रिलीज आगे ऐन प्राक्टिस शीट ओ एम आर शीट इतल आ रीति याकंद्रेवर्गू यामेशनलू ओ एम आर शीटलू फिल अन्सते ओके सो अदान वो प्राक्टिस शीट अरे वो मॉडल फार्मेट ता रिलीज यी अंत ये नम एस एस एल सी आनुअल एक्सामेशन 2020 इवे नड़ील जून सॉरी जुलाई एक्सामेशन रिलीज सो इंपॉर्टेंट इंस्ट्रक्षन इवेन इंपॉर्टेंट इंस्ट्रक्षन लेफ्ट साइडली कॉलम नोड़े इंपॉर्टेंट इंस्ट्रक्षन ऐनबादे ओके सो मास्क हाकड़ी निम्न एक्सामेशन इंपॉर्टेंट इवग करेंट करेंट इवग एक्सामेशन मास्क आगे ओके सैनिटाइज मी अंतर इंपॉर्टेंट इंस्ट्रक्षन आमले क्वेश्चन पेपर बगे ओके सो एस्ट निम्स वर्गू निगे क्वेश्चन पेपर रीड मे सर्कल यी यहाँ इंकल अमेंगे वो अरे पेन यूज इंक पेन अमेंगे सिंपल इंस्ट्रक्षन को अदादल एक्सापल को यी ओके ओ एम आर शीट मेले बरियंग ओके सपोज इक्वेशन क्वेश्चन पेपर मेलू बरियंग रीति सिंपल ओके सपोज तुम्हें क्वेश्चन पेपर रीति टू प्लस टू इक्वल टू फोर अंत बरदि इक्वेशन अद्वे माल प्राक्टिस अंत कन्सिडर मतर ओके सो रीति के इंपॉर्टेंट इंस्ट्रक्षन मत एक्सापल्स निम्हे को डायरेक्टी ना ओ एम आर शीट कड़े हमण ओके सो ओ एम आर शीट नो मैथमेटिक्स पेपर के इबूद सो ओ एम आर शीट फॉर् मैथमेटिक्स कोड 81E ओके सो इम्मेन फोटो इतम फोटोग्राफ ओके फार्मेट ऐन आ रीति ना हेल्ता फार्मेट फोटोग्राफ इमेन क्यू आर कोड नेक्स्ट इेम सपोज ना नेम तक सपोज रमेश अंत सो रमेश अंत ना बरती अथवा अल फिल बंदी नेक्स्ट अदले रिजिस्टर नंबर सो नहीं रिजिस्टर नंबर बरती सो सपोज नान एग्जांपल बरदी 2012 080 5450 ओके सिंपल एग्जांपल तक ना रिजिस्टर नंबर रिजिस्टर नंबर निम्न रोल नंबर को फाइनल एग्जाम निम्न हाल टिकेटल नेक्स्ट सैट्स आईडी सो सैट्स आईडी नंबर सो इले सैट्स आईडी अस्टे निम्म हाल टिकेटल सपोज नान एग्जांपल 1 2 3 4 5 6 7 8 तक नेक्स्ट अदादमेले सेंटर कोड एंड अड्रेस सो सेंटर कोड एंड अड्रेस अल मेंशन आगे ओ एम आर इन ओ एम आर शीट इतल अदर मेले मेंशन आगे ऑलरेडी ने यहाँ सेंटर सपोज गवर्नमेंट कॉलेज मंडिया अंतरबूद ओके रीति सिंपल नेक्स्ट अदादमेले कैंडिडेट टाइप सो इले कैंडिडेट टाइप अंदर रेगुलर फ्रेश ओके अंदर रेगुलर प्राइवेट अथवा रेगुलर अंत ओके सो प्राइवेट अली प्राइवेट अंत मेंशन अथवा ना बरी रेगुलर रेगुलर एरल बरती सो नान रेगुलर बरकोतनी सिंपल एग्जांपल रेगुलर आगे रेगुलर प्राइवेट प्राइवेट नेक्स्ट अदादमेले डेट आफ् एग्जामिनेशन अल मेंशन आगे ओके अद नावे बरी आवश्यकता नेक्स्ट अदादमेले सब्जेक्ट नेम आंड कोड सो सब्जेक्ट नेम मैथमेटिक्स कोड बंडी 83E नेक्स्ट अदादमेले इंपॉर्टेंट इंस्ट्रक्षन ऐन नोड़ी ना अर्थमको इल्ली यावदे मगु आब्सेंट आगिद्रे इल्ली आब्सेंट अंत शेड माडबेकु अष्टे ओके इल्ली नावु शेड माड्तीवि आब्सेंट आगिद्रे अष्टे ओके अदादमेले इल्ली नोडि क्वेश्चन पेपर वर्जन हेल्ता इद्दारे इल्ली क्वेश्चन पेपर एनु वर्जन अंद्रे इवागेनु एदुरुकोण आवश्यकते इल्ल बेरे बेरे क्वेश्चन पेपर बरुत्ते एल्लरिगू आ रीति एनिल्ल क्वेश्चन पेपर ओंदे इरुत्ते आदरे इल्ली क्वेश्चन दु नंबरिंग इरुत्तल्ल ओके इवागा सपोज ओंदु क्वेश्चन यावदो निमगे क्वेश्चन वाट इस द डिग्री आफ् द क्वाड्रेटिक इक्वेशन ಅದಕ್ಕೆ ಅದರದ ಡಿಗ್ರಿ ಏನು ಅಂತ ಕೇಳಿದ್ದಾರೆ ಸೋ ಅದು ಕ್ವೆಶ್ಚನ್ ನಂಬರ್ 1 ನಲ್ಲಿ ಇದ್ರೆ ಎ ಓಕೆ ಈಗ ಪೇಪರ್ ವರ್ಷನ್ ಎ ಅಲ್ಲಿ ಇದೆ ಕ್ವೆಶ್ಚನ್ ನಂಬರ್ 1 ಇದ್ರೆ ಬಿ ಅವರಿಗೆ ಒಂದೆಲ್ಲೋ 6th ಅಲ್ಲಿ ಇರಬಹುದು ಸಿ ಅವರಿಗೆ ಲಾಸ್ಟ್ ಕ್ವೆಶ್ಚನ್ ಇರಬಹುದು ಡಿ ಅವರಿಗೆ ಇಲ್ಲೆಲ್ಲೋ 30th ಕ್ವೆಶ್ಚನ್ ಇರಬಹುದು ಆ ರೀತಿ ಅದು ನಂಬರಿಂಗ್ ಚೇಂಜ್ ಆಗುತ್ತೆ ಅಷ್ಟೇ ಓಕೆ ಸೋ ನೀವು ಇಲ್ಲಿ ಯಾವ ಕ್ವೆಶ್ಚನ್ ಪೇಪರ್ ವರ್ಷನ್ ಬಂದಿದೆಯೋ ಅಲ್ಲಿ ನಾವು ಶೇಡ್ ಮಾಡ್ತೀವಿ ಈ ರೀತಿ ಎ ಬಂದಿದ್ರೆ ಎ ಬಿ ಬಂದಿದ್ರೆ ಬಿ ಆ ರೀತಿ ಸಪೋಸ್ ನನಗೆ ಎ ಬಂದಿದೆ ಅಂತ ನಾನು ಶೇಡ್ ಮಾಡ್ತೀನಿ ಅದಾದ ಮೇಲೆ ನೋಡಿ ಅದಾದಮೇಲೆ ನಿಮಗೆ ಒಂದು ಕ್ವೆಶ್ಚನ್ ಪೇಪರ್ ಅದು ಒಂದು ಬುಕ್ಲೆಟ್ ತರ ಕೊಟ್ಟಿರ್ತಾರೆ ಅಂದ್ರೆ ಒಂದು ಕ್ವೆಶ್ಚನ್ ಪೇಪರ್ ಅದು ಒಂದು ಬುಕ್ಲೆಟ್ ತರ ಇರೋದಿಲ್ಲ ಅಂದ್ರೆ ಒಂದು ಸೆಟ್ ಇರುತ್ತೆ ಓಕೆ ಒಂದು ಕ್ವೆಶ್ಚನ್ ಪೇಪರ್ ಸೆಟ್ ಕೊಡ್ತಾರೆ ನಿಮಗೆ ಅದಾದಮೇಲೆ ನೀವು ಏನು ಮಾಡಬೇಕು ಇಲ್ಲಿ ನಿಮ್ಮ ಮುಂದೆ 40 ಏನೋ 40 ಕ್ವೆಶ್ಚನ್ಸ್ ದು 40 ನಂಬರಿಂಗ್ಸ್ ಇದೆ ನಿಮಗೆ ಕಾಣ್ತಾ ಇದೆಯಾ ನೋಡಿ ಕ್ವೆಶ್ಚನ್ ನಂಬರ್ 1 ಕ್ವೆಶ್ಚನ್ ನಂಬರ್ 2 ಕ್ವೆಶ್ಚನ್ ನಂಬರ್ 3 ಈ ರೀತಿ 40 ಕ್ವೆಶ್ಚನ್ಸ್ ವರೆಗೂ ಇದೆ ನೀವು ಏನು ಮಾಡಬೇಕು ಕ್ವೆಶ್ಚನ್ ಓದಬೇಕು ಫಸ್ಟ್ ಕ್ವೆಶ್ಚನ್ ಏನಿದೆ
ನಿಮಗೆ ಯಾವ ಆಪ್ಷನ್ ಸರಿ ಅನ್ಸುತ್ತೆ ಅದಕ್ಕೆ ನೀವು ಸರ್ಕಲ್ ಮಾಡಬೇಕು ಓಕೆ ನಂಗೆ ಅನ್ಸೋ ಪ್ರಕಾರ ಬ್ಲ್ಯಾಕ್ ಪೆನ್ನಲ್ಲಿ ಮಾಡಬೇಕು ಅನಿಸುತ್ತೆ ಓಕೆ ಸೊ ನಿಮಗಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ ನೀವಲ್ಲಿ ಚೆಕ್ ಮಾಡ್ಕೊಡಿ ಬ್ಲ್ಯಾಕಾ ಬ್ಲೂನಾ ಯಾವುದೋ ಬಾಲ ಜೆಲ್ಲ ಓಕೆ ಜೆಲ್ ಮಾಡೋದಕ್ಕೆ ಜೆಲ್ ಪೆನ್ ಯೂಸ್ ಮಾಡೋದಕ್ಕೆ ಬಿಡೋದಿಲ್ಲ ಬಾಲ್ ಪೆನ್ನೇ ಯೂಸ್ ಮಾಡ್ತಾರೆ ಅನಿಸುತ್ತೆ ಯಾಕಂದರೆ ನಾವು ಸಿ ಇ ಟಿ ಬರೆದಾಗ ನಂಗೆ ಗೊತ್ತಿತ್ತು ಓಕೆ ಸೊ ಇಲ್ಲಿ ನೀವು ಸಪೋಸ್ ಎ ಕ್ವೆಶನ್ ಇದ್ದರೆ ನೀವು ಏನು ಮಾಡ್ತೀರಾ ಸರ್ಕಲ್ ಎ ಮಾಡ್ತೀರಾ ಈ ರೀತಿ ಕಂಪ್ಲೀಟಾಗಿ ಸರ್ಕಲ್ ಮಾಡಬೇಕು ಅವಾಗ ನೆಕ್ಸ್ಟ್ ಅದಾದಮೇಲೆ ಡಿ ಇದ್ದರೆ ಡಿ ಸರ್ಕಲ್ ಮಾಡ್ತೀವಿ ಸಪೋಸ್ ಡಿ ಏನಾದರೂ ಆನ್ಸರ್ ಇದೆ ಸೊ ಈ ರೀತಿ ಸರ್ಕಲ್ ಮಾಡ್ತಾ ಮಾಡ್ತಾ ಹೋಗ್ತೀವಿ 40th ಕ್ವೆಶನ್ವರೆಗೂ ಇಲ್ಲಿ ಏನಿರುತ್ತೆ ಅಂದರೆ ಇದು ಹಿಂದೆ ನಿಮಗೆ ಒಂದು ಓಕೆ ಸೊ ಈ ಕ್ವೆಶನ್ ಅಂದರೆ ಇದು ಏನು ಇದು ಫಿಲ್ ಮಾಡ್ತಾ ಇದ್ದೀರಲ್ಲ ಇದು ಎ ಇದು ಡಿ ಓಕೆ ಈ ರೀತಿ ಫಿಲ್ ಮಾಡ್ತಾ ಇದ್ದೀರಲ್ಲ ಇದರಿಂದ ನಿಮಗೊಂದು ಒಂದು ಶೀಟ್ ಇರುತ್ತೆ ಯಾರು ಸೊ ಏನೋ ಒಂದು ಫಿಲ್ ಮಾಡುವಾಗ ನಿಮ್ಗೆ ಗೊತ್ತಿದೆಯಲ್ಲ ನೀವು ನೋಡಿರ್ತೀರಾ ಏನಾದರೂ ನಾವು ಡೀಟೇಲ್ಸ್ ಬರೆಯುವಾಗ ಕಾರ್ಬನ್ ಶೀಟ್ ಥರ ಏನೋ ಹಾಕೊಂಡಿರ್ತೀವಿ ಅದರಿಂದ ಸೊ ನಾವೇನು ಬರಿತೀವಿ ಅದರದ್ದು ಒಂದು ಕಾಪಿ ಬರೆಯೋದಕ್ಕೆ ಒಂದು ಕಾಪಿ ನಮಗೆ ಬೇಕು ಅದಕ್ಕೆ ನಾವೇನು ಮಾಡ್ತೀವಿ ಅದರಿಂದ ಒಂದು ಕಾರ್ಬನ್ ಶೀಟ್ ಥರ ಒಂದು ಇಡ್ತೀವಿ ಓಕೆ ಕಾರ್ಬನ್ ಕಾಪಿ ಥರ ಇಟ್ಟು ಅದ್ರ ಮೇಲೆ ಬರಿತೀವಿ ಅದರ ಇನ್ನೊಂದು ಕಾಪಿ ಕ್ರಿಯೇಟ್ ಆಗುತ್ತೆ ಓಕೆ ಅದೇ ರೀತಿ ಇಲ್ಲೂ ಅಷ್ಟೇ ಒಂದು ಕಾರ್ಬನ್ ಕಾಪಿ ಥರ ಇಕ್ಕಿರ್ತಾರೆ ನೀವೇನೇನು ಸರ್ಕಲ್ ಮಾಡ್ತಿರಲ್ಲ ಅದು ಇನ್ನೊಂದು ಓಕೆ ಅದ್ರ ಬ್ಯಾಕ್ಗ್ರೌಂಡಲ್ಲ ಅದು ಅಂದರೆ ಅದ್ರ ಬ್ಯಾಕ್ಗ್ರೌಂಡ್ ಇಲ್ಲಿ ಒಂದು ಕಾರ್ಬನ್ ಕಾಪಿ ಥರ ಇರುತ್ತೆ ಅಲ್ಲಿ ಸರ್ಕಲ್ ಆಗ್ತಾ ಇರುತ್ತೆ ಓಕೆ ಸೊ ನೀವು ಇಲ್ಲಿ ನೀವೇನು ಮಾಡಬೇಕಂದ್ರೆ ಜೋರಾಗೂ ಮಾಡೋಂಗಿಲ್ಲ ಈ ರೀತಿ ಓಕೆ ಜೋರಾಗಿ ಪ್ರೆಸ್ ಮಾಡಿ ಪೆನ್ನ ಈ ರೀತಿ ಜೋರಾಗಿ ಸರ್ಕಲು ಮಾಡೋಂಗಿಲ್ಲ ಅದಾದಮೇಲೆ ಕಡಿಮೆನೂ ಸರ್ಕಲ್ ಮಾಡೋಂಗಿಲ್ಲ ಸೊ ನೀವು ಯಾವ ರೀತಿ ಮಾಡಬೇಕಂದ್ರೆ ಅದು ಅದು ಎಕ್ಸಾಕ್ಟಾಗಿ ಹಿಂದೆ ಅದರದ್ದು ಇಂಪ್ರೆ ಓಕೆ ಅದು ಪ್ರಿಂಟ್ ಬಂದಿರಬೇಕಷ್ಟೇ ಓಕೆ ಅದನ್ನ ತೂತು ಮಾಡೋಂಗಿಲ್ಲಪ್ಪ ಜೋರು ಜೋರಾಗಿ ಈ ರೀತಿ ಜೋರು ಜೋರಾಗಿ ಅಂದರೆ ಪೆನ್ನಲ್ಲಿ ಶೇಡ್ ಮಾಡೋಕ್ಕೋಗಿ ಸೊ ಅರ್ಥ ಆಗ್ತಾಯಿದೆಯಾ ಸೊ ಈ ರೀತಿ ನಿಮಗೆ ಲಾಸ್ಟಲ್ಲಿ ಇಲ್ಲಿ ಅದೆಲ್ಲ ಆದಮೇಲೆ ನಿಮ್ಗೆ ಸೈನ್ ಮಾಡೋ ಅವಶ್ಯಕತೆ ಸೊ ನಾನಿಲ್ಲಿ ರಮೇಶ್ ಅಂತ ಸೈನ್ ಮಾಡ್ತೀನಿ ಓಕೆ ಅದಾದಮೇಲೆ ರೂಮ್ ಇನ್ವಿಜಿಲೇಟರ್ ಅವ್ರು ಸೈನ್ ಮಾಡ್ತಾರೆ ನೋಡಿ ಓಕೆ ಎಲ್ಲ ನೀವೆಲ್ಲ ಸ್ಟಾರ್ಟಿಂಗಲ್ಲಿ ಏನು ಡೀಟೇಲ್ಸ್ ಫಿಲ್ ಮಾಡಿದಿರಲ್ಲ ಅದೆಲ್ಲ ಡೀಟೇಲ್ಸ್ ನೋಡಿ ನಿಮಗೆ ರೂಮ್ ಇನ್ವಿಜಿಲೇಟರ್ ನಿಮಗೆ ಸೈನ್ ಮಾಡ್ತಾರೆ ಓಕೆ ಸೊ ಈ ರೀತಿ ಅವ್ರು ನಿಮ್ಮ ಸೈನ್ ಮಾಡ್ತಾರೆ ಅದಾದಮೇಲೆ ಮುಗೀತಷ್ಟೇ ಎಷ್ಟು ಸಿಂಪಲ್ ಪ್ರೊಸೀಜರ್ ಓಕೆ ಒಂದು 5 ಮಿನಿಟ್ಸಲ್ಲಿ ಮಾಡ್ತೀರಾ ಅದಾದಮೇಲೆ ಅದನ್ನು ನಾನೇನು ಹೇಳ್ತೀನಿ ಅಂದರೆ ಇಲ್ಲಿ ನೀವು ಎಕ್ಸಾಮಿನೇಷನ್ ಅಟೆಂಡ್ ಮಾಡಿದಾಗ ಓಕೆ ಈ ಸರ್ಕಲ್ಸ್ ಮಾಡೋದಿದೆಯಲ್ಲ ಈ ಸ್ವಲ್ಪ ಗಮನ ಆಯ್ತಾ ಸೊ ಈ ವಿಡಿಯೋ ಮುಖಾಂತರ ಓ ಎಮ್ ಆರ್ ಶೀಟ್ ಯಾವ ರೀತಿ ಇರುತ್ತೆ ಕೆಲವು ಮಕ್ಕಳು ಕೇಳ್ತಾ ಇದ್ರು ಓಕೆ ಯಾವ ರೀತಿ ಇರುತ್ತೆ ಸರ್ ಒಂಚೂರು ಎಕ್ಸ್ಪ್ಲೈನ್ ಮಾಡಿ ಅಂತ ಸೊ ಈ ವಿಡಿಯೋ ಮುಖಾಂತರ ಎಕ್ಸ್ಪ್ಲೈನ್ ಮಾಡಿದ್ದೀನಿ ನೆಕ್ಸ್ಟ್ ವಿಡಿಯೋಲಿ ಸಿಗೋಣ ಒಂದು ಮಾಡೆಲ್ ಪೇಪರ್ ರಿಲೀಸ್ ಆಗಿದ ತಕ್ಷಣ ಸಾಲ್ವ್ ಮಾಡ್ತೀನಿ ಸೊ ಥ್ಯಾಂಕ್ ಯು